Hello guys, welcome back to my channel Kalyana Anytime and this is Reshma. Last class alli neevu kelu topics na kalthirthira. Ivattu English language kaliyodralli munde hogo munche nimgellarigu ondu simple tip heltini. Usually namdella ond thought irutte, I will learn first and then I will practice anta. Andre nan first kalthkon bidtini aamele nan bhashena practice martini. But the best technique is practice while you learn. अंदरे नीवु मातर्ता मातर्ता प्रैक्टिस मार्ता इरबेकादरे नीवु कलिता होगबेको. Only then you will be able to understand the language very well. अगर निम्गे गोता गते याव मिस्टेक्स मार्ता इतिरा एंड याके मिस्टेक्स मार बार दोनो निम्गे रीजन सिगते. So once अला निम्गे लॉजिक सिखतागा it is easy for you to understand better. Okay? So do not have the thought of learning first and then practicing. Start practicing by learning. ನೀವೇನು ಮಾತಾಡ್ತಾ ಇದ್ದೀರಾ ಅದನ್ನು ಇವತ್ತು ಮಾತಾಡೋಕ್ಕೆ ಕಂಟಿನ್ಯೂ ಮಾಡಿ, ಆದರೆ ಅಬ್ಸರ್ವ್ ಮಾಡಿ ಕರೆಕ್ಟಾಗಿ ಮಾತಾಡೋರು ಹೇಗೆ ಮಾತಾಡ್ತಾರೆ, ನಾನು ಯಾವ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀನಿ. ನಾನು ಈ ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡ್ಕೊಳ್ತಾ ಹೋದರೆ ಸಾಕು. ಓಕೆ, ಸೊ ದಿಸ್ ಈಸ್ ಒನ್ ಆಫ್ ದಿ ಟೆಕ್ನಿಕ್ಸ್ ಟು ಸ್ಪೀಕ್ ವೆಲ್. ಆ್ಯಂಡ್ ಇವತ್ತಿನ ಟಾಪಿಕ್, ನಾವು ಗ್ರಾಮರ್ಗೆ ಇಂಟ್ರೊಡಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಟುಡೇಸ್ ಟಾಪಿಕ್ ಈಸ್ ನೋ ದ ನೇಮಿಂಗ್ ವರ್ಡ್ಸ್. If you remember in the previous video also, I had explained about the main parts of an English sentence or main structure that a sentence should have. Parts of speech, articles, baggela helide. Nimge link bekandre description box alli hakirtini. Please go back and watch that video as well. And before I proceed, I expect and I hope that everybody who wants to learn this language in an easy way is ready with your notepad and a pen, because ivattinda helo topics ella thumba important. Idella na pratinithya use martivi, adre idu importance na kelkondiradilla. Hagagi ondu notepad matte ond pen itkolli. Watch this video once in a normal pace, complete agi once ela nodkonbidi. Aamele neevu kaliyo intention inda, kaliyo purpose inda neevu video na innond sala watch maadi. If you have any questions, please make a note of it. ಅಥವಾ ಯಾವುದಾದ್ರು ಕನ್ಫ್ಯೂಷನ್ ಇದ್ದರೆ ಅದನ್ನು ಬರ್ಕೊಳ್ಳಿ. ಪ್ಲೀಸ್ ಪ್ರಾಕ್ಟೀಸ್ ಎ ಲಾಟ್. ಪ್ರಾಕ್ಟೀಸ್ ಈಸ್ ದ ಓನ್ಲಿ ಕೀ ಟು ಲರ್ನ್ ಎ ಲ್ಯಾಂಗ್ವೇಜ್ ಆ್ಯಂಡ್ ಸ್ಪೀಕ್ ಫ್ಲೂಯೆಂಟ್ಲಿ. ಆಲ್ ರೈಟ್, ನಾವ್ ನೋಯಿಂಗ್ ದ ನೇಮಿಂಗ್ ವರ್ಡ್ಸ್ ಅಂತ ಇವತ್ತಿನ ಟಾಪಿಕ್. ಇದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಬರುತ್ತೆ. ಯಾವುದೇ ಒಂದು ಸೆಂಟೆನ್ಸ್ ಕಂಪ್ಲೀಟಾಗಿ ಮೀನಿಂಗ್ಫುಲ್ ಆಗಬೇಕು ಅಂದರೆ ವರ್ಡ್ಸ್ನ ಸರಿಯಾದ ಪ್ಲೇಸಲ್ಲಿ ನಾವು ಅದನ್ನು ಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ. ಇದು ನನ್ನ ಲಾಸ್ಟ್ ವೀಡಿಯೋನಲ್ಲಿ ಕೂಡ ಹೇಳಿದೆ. ಯಾವ ವರ್ಡ್ನ ಎಲ್ಲಿ ಹಾಕಬೇಕು ಅನ್ನೋ ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಖಂಡಿತವಾಗ್ಲೂ ಇರಬೇಕು. ಈ ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ಅಂದರೆ ಕೆಲವು ಫ್ಯಾಕ್ಟರ್ಸ್ನ ಅಥವಾ ಕೆಲವು ಕಾನ್ಸೆಪ್ಟ್ಸ್ನ ನಾವು ಕಲಿಯಲೇಬೇಕಾಗತ್ತೆ. ಸೊ ಇವತ್ತಿಂದ ಗ್ರಾಮರ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗ್ರಾಮರ್ನ ಬೈ ಹಾರ್ಟ್ ಮಾಡಬೇಡಿ, ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್. ಆ ಒಂದು ಟೆಕ್ನಿಕ್ಯಾಲಿಟಿನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಎಲ್ಲಿ ಯೂಸ್ ಮಾಡ್ತೀವಿ, ಹೇಗೆ ಯೂಸ್ ಮಾಡ್ತೀವಿ ಅನ್ನೋದು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಡು ನಾಟ್ ಪ್ರಾಕ್ಟಿಸ್ ಬೈ ಲರ್ನಿಂಗ್ ಆ್ಯಂಡ್ ಬೈ ಹಾರ್ಟಿಂಗ್. ಗ್ರಾಮರ್ನ ಬೈ ಹಾರ್ಟ್ ಮಾಡಬೇಡಿ. ಈ ಮ್ಯಾಥಲ್ಲಿರೋ ಫಾರ್ಮುಲಾನ ನಾವು ಬೈ ಹಾರ್ಟ್ ಮಾಡ್ಬೋದು, ಬಟ್ ಲ್ಯಾಂಗ್ವೇಜ್ನ ನೀವು ಬೈ ಹಾರ್ಟ್ ಮಾಡಿ ನೆನಪಿಟ್ಕೊಳ್ಳೋಕ್ಕಾಗಲ್ಲ. ಕೆಲವು ವರ್ಡ್ಸ್ನ ನೀವು ಬೈ ಹಾರ್ಟ್ ಮಾಡಬೇಕಾಗತ್ತೆ, ಬಟ್ ಗ್ರಾಮರ್ ಕಾನ್ಸೆಪ್ಟ್ಸ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಬೈ ಹಾರ್ಟ್ ಮಾಡಬೇಡಿ. ಆಲ್ ರೈಟ್, ಸೊ ಲೆಟ್ಸ್ ಬಿಗಿನ್. Understanding the usage of parts of speech will help anybody a lot to speak English fluently. So yaradru English fluent agi maatadtare andre avarge grammar concepts ella easy agi gottirutte, hagagi avaru todlodilla maatadbekadre. Naavu yak mistake maartivi andre nanage yaa word andre yen artha, ee word na illa hakidre yake meaning change agutte anodu gottirodilla. So from today let's start with the first step towards grammar learning. Parts of speech is the main component of any sentence. And ಎಷ್ಟು parts of speech ಇದೆ ಗೊತ್ತಾ? 8 parts of speech. ಇಲ್ಲಿ ಈ 8 parts of speech ಕಲಿಬೇಕಾದ್ರೆ ಒಂದು ಚಿಕ್ಕ ಹಿಂಟ್ ಕೊಡ್ತೀನಿ ನೋಡಿ. ಫಸ್ಟ್ parts of speech ಕನೆಕ್ಷನ್ ಸೆಕೆಂಡ್ part of speech ಇರುತ್ತೆ. ಸೆಕೆಂಡ್ part of speech ನೀವು ಅರ್ಥ ಮಾಡಿಕೊಂಡ್ರೆ ನೆಕ್ಸ್ಟ್ ಒನ್ ನಿಮಗೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ಬರೋ ಒಂದು ಟಾಪಿಕ್ ಕೂಡ ಸಪ್ರೇಟ್ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಇಲ್ಲ. ನೀವು ಒಂದು ಸಪ್ರೇಟಾಗಿ ಇನ್ನೊಂದು ಸಪ್ರೇಟಾಗಿ ಅರ್ಥ ಮಾಡ್ಕೋಬಾರ್ದು. ಒಂದು ಟಾಪಿಕ್ ನಿಮ್ಗೆ ಅರ್ಥ ಆದಮೇಲೆ ಇನ್ನೊಂದು ಟಾಪಿಕ್ ಕಲಿಬೇಕಾದ್ರೆ ಈ ಹಳೆ ಟಾಪಿಕ್ದು ಅದಕ್ಕೆ ರಿಲೇಷನ್ಶಿಪ್ ಇರುತ್ತೆ.
So first topic separate, second topic separate, athra illa, because it is a language and it is a combination of every single subtopic. So we cannot learn and leave the previous topics there itself. You have to continue with the knowledge of the previous topics. And adashtu, try as much as possible to speak in English with anybody. ನೀವು ಎಷ್ಟು ಮಿಸ್ಟೇಕ್ಸ್ ಮಾಡ್ತೀರಾ ಅದನ್ನು ಕೌಂಟ್ ಮಾಡಬೇಡಿ, ಬಟ್ ಪ್ಲೀಸ್ ಎನ್ಶೂರ್ ದಟ್ ಯು ಟ್ರೈ ಸ್ಪೀಕ್ ಇನ್ ಇಂಗ್ಲೀಷ್ ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್, ಬಿಕಾಸ್ ನೀವು ಎಷ್ಟು ಮಾತಾಡ್ತೀರಾ ಅಷ್ಟು ನಿಮಗೆ ಇಂಪ್ರೂವ್ಮೆಂಟ್ ಗೊತ್ತಾಗ್ತಾ ಹೋಗುತ್ತೆ. ಆಲ್ ರೈಟ್, ಸೊ ಲೆಟ್ ಸಿ ವಾಟ್ ಆರ್ ದಿ 8 ಪಾರ್ಟ್ಸ್ ಆಫ್ ಸ್ಪೀಚ್. ಹಿಯರ್ ವಿ ಗೋ. ಇದೆಲ್ಲಾನು ವೆರಿ ಸಿಂಪಲ್ ಸಬ್ ಟಾಪಿಕ್ಸ್ ಆಫ್ ಪಾರ್ಟ್ಸ್ ಆಫ್ ಸ್ಪೀಚ್. ಈ ಎಲ್ಲ ವರ್ಡ್ಸ್ ಕೂಡ ನಾವು ದಿನನಿತ್ಯ ಯೂಸ್ ಮಾಡೇ ಇರ್ತೀವಿ ಆ್ಯಂಡ್ ಖಂಡಿತವಾಗಲೂ ಕೇಳಿಸ್ಕೊಂಡಿರ್ತೀವಿ. ಬಟ್ ಈ ವರ್ಡ್, ಈ ಪಾರ್ಟ್ಸ್ ಆಫ್ ಸ್ಪೀಚ್ ಅಥವಾ ಈ ವರ್ಡ್ಗೆ ಇದು ಅರ್ಥ, ಈ ಥರ ಯೂಸೇಜ್ ಇರುತ್ತೆ ಅನ್ನೋ ಒಂದು ಚಿಕ್ಕ ಇನ್ಫಾರ್ಮೇಷನ್ ಮಾತ್ರ ನಮಗೆ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ಇವತ್ತು ಆ ಇನ್ಫಾರ್ಮೇಷನ್ ಜೊತೆ ನಾಲೆಜ್ ಕೂಡ ತಿಳ್ಕೊಳ್ಳೋಣ. ಸೊ ದ 8 ಪಾರ್ಟ್ಸ್ ಆಫ್ ಸ್ಪೀಚ್ ಆರ್ ನೌನ್, ಪ್ರೊನೌನ್, ವರ್ಬ್, ಅಡ್ವರ್ಬ್, ಅಡ್ಜೆಕ್ಟಿವ್, preposition, conjunction and interjection. Okay, the first one is noun, very important. And idu pratinithya navu ee noun na use maadidira navu maatadakke sadhyane illa, because it is become the core part of English language. Yake andre navu elladunu ond identity mukantrane navu recognize maartivi, right? ಈಗ ಮನೇಲಿ ಫ್ಯಾಮಿಲಿಲಿ ಒಂದು ಮಗು ಹುಟ್ಟಿದ್ರೆ ಫಸ್ಟ್ ಕೆಲಸ ಮಾಡೋದೇನು, ಆ ಮಗುಗೆ ಒಂದು ಹೆಸರಿಡ್ತೀವಿ, ನಾಮಕರಣ ಮಾಡಿ. ಆ ಹೆಸರಿಡೋಕ್ಕೂವರೆಗೂ ಕೂಡ ನಾವು ಯಾವುದೋ ಒಂದು ನಿಕ್ ನೇಮ್, ಪೆಟ್ ನೇಮಲ್ಲಿ ಕರಿತಾ ಇರ್ತೀವಿ. ಏನಕ್ಕೆ? ಒಂದು ಐಡೆಂಟಿಫಿಕೇಷನ್ ಪರ್ಪಸ್ಗೆ. ಸೊ ಜಸ್ಟ್ ಇಮ್ಯಾಜಿನ್, ಈ ಪ್ರಪಂಚದಲ್ಲಿರೋ ಎಲ್ಲ ವಸ್ತು, ಆಮೇಲೆ ಎಲ್ಲ ಜೀವ ಇರೋ ಜೀವಿಗಳು ಯಾವುದಕ್ಕೂ ಹೆಸರಿರಲಿಲ್ಲ ಅಂತಿದ್ರೆ ಹೇಗೆ ಐಡೆಂಟಿಫೈ ಮಾಡ್ತೀವಿ ನಾವು? ದ್ಯಾಟ್ ಬಿಕಮ್ಸ್ ವೆರಿ ಡಿಫಿಕಲ್ಟ್ ಅಲ್ವಾ. ಸೊ to identify an object, to identify a person, to identify a thing, to identify any living thing, we give a name. Every creation in this world is given a name. ಇವತ್ತು ನೀವೇ ಏನೋ ಒಂದು ಇನ್ವೆಂಟ್ ಮಾಡ್ತೀರಾ ಹೊಸದು, ಇದುವರೆಗೂ ಪ್ರಪಂಚದಲ್ಲಿ ಇಲ್ಲದೆ ಇರೋದನ್ನ ಒಂದು ಇನ್ವೆಂಟ್ ಮಾಡ್ತೀವಿ. ಫಸ್ಟ್ ಥಿಂಗ್ ವಾಟ್ ವಿ ಡೂ ಇಸ್ ವಿ ಗಿವ್ ಅ ನೇಮ್. ದ ಸೇಮ್ ಹ್ಯಾಪನ್ಸ್ ವಿತ್ ಎವ್ರಿಥಿಂಗ್. ಈಗ ಫಾರ್ ಎಕ್ಸಾಂಪಲ್, ಕೊರೋನಾ ವೈರಸ್ ಬಗ್ಗೆ ಒಂದು ವೈರಸ್ ಇದೆ, ಆ ವೈರಸ್ಗೆ ಹೆಸರಿರಲಿಲ್ಲ ಅಂದರೆ ಇಟ್ ಇಸ್ ಡಿಫಿಕಲ್ಟ್ ಟು ಐಡೆಂಟಿಫೈ. ಓಕೆ, ಬಿಕಾಸ್ ದೇರ್ ಆರ್ ಎನ್ ನಂಬರ್ ಆಫ್ ಸ್ಪೀಷೀಸ್ ಇನ್ ದಿಸ್ ವರ್ಲ್ಡ್. ಸೊ ವಿ ಐಡೆಂಟಿಫೈ ಪರ್ಸನ್, ಥಿಂಗ್, ಅನಿಮಲ್ ಬೈ ಅ ನೇಮ್, ಆ್ಯಂಡ್ ನೇಮ್ ಇಸ್ ದಿ ಐಡೆಂಟಿಟಿ. ಇನ್ ಗ್ರಾಮರ್, ದ ನೇಮ್ ಗಿವನ್ ಟು ಎನಿ ಪರ್ಸನ್, ಪ್ಲೇಸ್, ಆ್ಯನಿಮಲ್, ಥಿಂಗ್, ಫೀಲಿಂಗ್ಸ್ ಎಟ್ಸೆಟ್ರಾ ಇಸ್ ಕಾಲ್ಡ್ ಅ ನೌನ್. ವಾಟ್ ಇಸ್ ಯುವರ್ ನೇಮ್ ಅಂತ ನಾವು ಕೇಳ್ತೀವಿ. ಆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ನೇಮ್ ಅಂದರೆ ಹೆಸರು. ಬಟ್ ಒಂದು ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ, ಗ್ರಾಮರ್ ಪ್ರಕಾರ ನೌನ್ ಅಂದರೆ ನೇಮ್. ಸೊ ಇಟ್ ಈಸ್ ಆಲ್ಸೋ ಕಾಲ್ಡ್ ದಿ ನೇಮಿಂಗ್ ವರ್ಡ್. ಇವತ್ತು ನಿಮ್ಮ ಮನೆಗೆ ಒಂದು ನಾಯಿ ಮರಿ ತರ್ತೀರ, ಆ ನಾಯಿ ಮರಿಗೆ ಒಂದು ಹೆಸರು ಇಡ್ತೀರ, ಟಾಮಿ ಅಂತನೋ ಅಥವಾ ಜಿಮ್ಮಿ ಅಂತನೋ. ಸೊ ದ್ಯಾಟ್ ಈಸ್ ಅ ನೌನ್. ಓಕೆ, ನೌನ್ಸ್ ವಿಲ್ ಹ್ಯಾವ್ ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್. ಇದನ್ನ ನೆನ್ಪಿಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನನ್ನ ಹತ್ರ ಒಂದು ಬುಕ್ ಇದೆ, ಐ ಹ್ಯಾವ್ ಒನ್ ಬುಕ್ ಅಂತನಾದರೂ ಹೇಳ್ಬೋದು, ಐ ಹ್ಯಾವ್ ಎ ಬುಕ್ ಅಂತನಾದರೂ ಹೇಳ್ಬೋದು. ಬುಕ್ ಅನ್ನೋದು ಇಲ್ಲಿ ನೌನ್ ಅಂದರೆ ಆ ವಸ್ತು ಕೊಟ್ಟಿರೋ ಹೆಸರೇನು, ಬುಕ್. ಅದೇ ನನ್ನ ಹತ್ರ ಒಂದಕ್ಕಿಂತ ಜಾಸ್ತಿ ಇದ್ದರೆ ನಾನೇನು ಹೇಳ್ತೀನಿ, ಐ ಹ್ಯಾವ್ 10 ಬುಕ್ಸ್, ಐ ಹ್ಯಾವ್ 2 ಬುಕ್ಸ್. ಅಲ್ಲಿ ಪ್ಲೂರಲ್ ಆಯಿತು ಅಂದರೆ ನಂಬರ್ಸ್ನ ನಾವು ಹೇಳ್ತಾ ಇದ್ದೀವಿ, ಅದು ಒಂದಿದೆಯಾ ಅಥವಾ ಒಂದಕ್ಕಿಂತ ಜಾಸ್ತಿ ಇದೆಯಾ. ಸೊ ಸಿಂಗ್ಯುಲರ್ ಇಸ್ 1, ಪ್ಲೂರಲ್ ಇಸ್ ಎನಿಥಿಂಗ್ ಮೋರ್ ದ್ಯಾನ್ 1. ಓಕೆ, ಆ್ಯಂಡ್ ನೌನ್ಸ್ ಕ್ಯಾನ್ ಆಲ್ಸೋ ಬಿ ಕ್ಲಾಸಿಫೈಡ್ ಅಕಾರ್ಡಿಂಗ್ ಟು ದ ಜೆಂಡರ್. ಅಫ್ಕೋರ್ಸ್, ನೌನ್ ಅಂದ್ರೇನು, ನೇಮಿಂಗ್ ವರ್ಡ್. ಸೊ ನಾವು ನೇಮಿಂಗ್ ವರ್ಡಲ್ಲಿ ಜೆಂಡರ್ನ ಐಡೆಂಟಿಫೈ ಮಾಡೇ ಮಾಡ್ತೀವಿ, ವೆನ್ ಇಟ್ ಈಸ್ ರಿಲೇಟೆಡ್ ಟು ಲಿವಿಂಗ್ ಬೀಯಿಂಗ್ಸ್, ಅಂದರೆ ವೆದರ್ ಇಟ್ ಈಸ್ ಅ ಮೇಲ್ ಆರ್ ಅ ಫೀಮೇಲ್. ಸೊ ಈ ನೌನ್ಗೆ ಮಾತ್ರ ಮೇಲ್ ಮತ್ತು ಫೀಮೇಲ್ ಕ್ಯಾಟಗರಿ ಬರುತ್ತೆ, ಆ್ಯಂಡ್ ಅದರ್ ಪಾರ್ಟ್ ಇಸ್ ನ್ಯೂಟ್ರಲ್ ಜೆಂಡರ್. ಈ ಸಿಂಗ್ಯುಲರ್, ಪ್ಲೂರಲ್ ಆ್ಯಂಡ್ ಜೆಂಡರ್ ಬಗ್ಗೆ ನಾನು ಸೆಪ್ರೇಟ್ ವಿಡಿಯೋ ಡೀಟೇಲಾಗಿ ಮಾಡಿ ನಾನು ನಿಮಗೆ ಫ್ಯೂಚರ್ ಕ್ಲಾಸಸ್ಸಲ್ಲಿ ಹೇಳ್ತೀನಿ. ಬಟ್ ಫಾರ್ ನೌ ಪ್ಲೀಸ್ ರಿಮೆಂಬರ್, ಓನ್ಲಿ ನೌನ್ಸ್ ವಿಲ್ ಹ್ಯಾವ್ ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್,
and only nouns will have gender. ಈ ನೌನ್ ಬಿಟ್ಟು ಬೇರೆ ಯಾವುದಕ್ಕೂ ನಾವು ಸಿಂಗ್ಯುಲರ್ ಪ್ಲೂರಲ್ ಆ್ಯಂಡ್ ಜೆಂಡರ್ ಮಾಡೋಕ್ಕೆ ಹೋಗೋದಿಲ್ಲ. ಆಲ್ ರೈಟ್, ಸೊ ಫಸ್ಟ್ ಲೆಟ್ ಸ್ಟಾರ್ಟ್ ವಿತ್ ಆನ್ ಎಕ್ಸಾಂಪಲ್. ದ ಫಸ್ಟ್ ಸೆಂಟೆನ್ಸ್ ಹಿಯರ್ ಇಸ್ ಮೈ ಫಾದರ್ ಈಸ್ ಎ ಡಾಕ್ಟರ್. ಮೈ ಫಾದರ್ ಈಸ್ ಅ ಡಾಕ್ಟರ್. ಈ ಎ ಅನ್ನೋ ವರ್ಡ್ನ ನೀವು ಎ ಅಂತನಾದರೂ ಹೇಳ್ಬೋದು, ಅ ಅಂತನಾದರೂ ಹೇಳ್ಬೋದು. ಓಕೆ, ಈ ಒಂದು ಕಂಪ್ಲೀಟ್ ಸೆಂಟೆನ್ಸ್ ಇದೆ, ಇದು ಕಂಪ್ಲೀಟ್ ಮೀನಿಂಗ್ಫುಲ್ ಸೆಂಟೆನ್ಸ್. ಈ ಒಂದು ಸೆಂಟೆನ್ಸಲ್ಲಿ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಸ್ಪೀಚ್ ಬಂದೇ ಬರುತ್ತೆ. ಸೊ ನಾನು ಬರೀ ಒಂದು ಪಾರ್ಟ್ ಆಫ್ ಸ್ಪೀಚ್ ಇಟ್ಕೊಂಡು ಕಂಪ್ಲೀಟ್ ಸೆಂಟೆನ್ಸ್ ಮಾಡ್ತೀನಿ ಅಂತ ಹೇಳೋಕ್ಕೆ ಆಗಲ್ಲ. ಒಂದು ಸೆಂಟೆನ್ಸ್ ಕಂಪ್ಲೀಟ್ ಆಗಬೇಕಂದ್ರೆ ಬೇರೆ ಬೇರೆ ಪಾರ್ಟ್ಸ್ ಆಫ್ ಸ್ಪೀಚ್ನ ಯೂಸ್ ಮಾಡ್ತೀವಿ. ಸೊ ಇಟ್ ಇಸ್ ನಾಟ್ ನೆಸೆಸರಿ ದಟ್ ಯು ಶುಡ್ ಹ್ಯಾವ್ ಆಲ್ ದಿ 8 ಪಾರ್ಟ್ಸ್ ಆಫ್ ಸ್ಪೀಚ್. ಇಟ್ ಕ್ಯಾನ್ ಬಿ ಎನಿ ಆಫ್ ದಿ ಕಾಂಬಿನೇಷನ್ ಆಫ್ ದೀಸ್ 8 ಪಾರ್ಟ್ಸ್ ಆಫ್ ಸ್ಪೀಚ್. ಓಕೆ, ಸೊ ಇಲ್ಲಿ ಮೈ ಅಂದರೆ ಪ್ರೊನೌನ್. ಪಾರ್ಟ್ಸ್ ಆಫ್ ಸ್ಪೀಚ್ ಪ್ರಕಾರ the word my is a pronoun. Go back to the previous sentences there. Any word that replaces a noun is called pronoun. Andre kannadalli heltivalva nanu andre I, nanna andre my. So ee tara words na pronoun anta heltivi. I, my, you, your, we, ours, he, she, it, that, idella kuda pronoun. Okay, father is a noun. Tande, father is a noun. Is idu linking verb. Ee linking verb ge nivu exact kannadalli translation hudukakagalla. For example, one kannadalli sentence heltini, nanu maneli iddini. Nanu andre I, mane andre home. Iddini, ದೀನಿ ಅನ್ನೋದಕ್ಕೆ ಏನಾದರೂ ನಾವು ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗತ್ತಾ? ಇಲ್ಲ. ಸೊ ಆ ಸೆಂಟೆನ್ಸ್ ಕಂಪ್ಲೀಟ್ ಆಗೋದಕ್ಕೆ ಆ ಲ್ಯಾಂಗ್ವೇಜ್ನ ಆ ಥರ ಯೂಸ್ ಮಾಡ್ತೀವಿ. ಈಸ್ ಅನ್ನೋದು ಲಿಂಕಿಂಗ್ ವರ್ಡ್. ಈ ಈಸ್ ಅನ್ನೋ ವರ್ಡ್ಗೆ ನೀವು ಎಕ್ಸಾಕ್ಟ್ ಟ್ರಾನ್ಸ್ಲೇಟೆಡ್ ವರ್ಡ್ ನಿಮ್ಮ ನೇಟಿವ್ ಲ್ಯಾಂಗ್ವೇಜಲ್ಲಿ ಹುಡ್ಕೋಕ್ಕೆ ಹೋಗಬೇಡಿ. ಜಸ್ಟ್ ಪ್ರಾಕ್ಟೀಸ್ ದೀಸ್ ವರ್ಡ್ಸ್ ದ ವೇ ಇಟ್ ಈಸ್. ಫ್ಯೂಚರ್ ಕ್ಲಾಸಸ್ಸಲ್ಲಿ ಲಿಂಕಿಂಗ್ ವರ್ಬ್ ಹೇಗೆ ಯೂಸ್ ಆಗುತ್ತೆ, ಡಿಫ್ರೆಂಟ್ ಫಾರ್ಮ್ಸ್ ಏನು, ಅದನ್ನೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ವರ್ಡ್. ಡಾಕ್ಟರ್ is again a noun. Okay, hence a sentence is complete only when there is parts of speech or article. So one sentence alli parts of speech irutte athwa article irutte athwa one tense annadu khanditvaglu idde irutte. Okay, tense andre simple aga artha maadkoli time. Yade one action yav time alli nadiyutte adana helodana grammar prakara tense anta helthivi. ನೆಕ್ಸ್ಟ್ ಟೈಪ್ಸ್ ಆಫ್ ನೌನ್. ಈಗ ನಾವು 8 ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ ಅಂತ ನೋಡಿದ್ವಿ. ಅದರಲ್ಲಿ ಫಸ್ಟ್ ಒನ್ ನೌನ್. ಈ ನೌನಲ್ಲಿ ಕೆಲವು ಟೈಪ್ಸ್ ಇದೆ. ಅದೇನದು? ಕಾಮನ್ ನೌನ್. ಅಂದರೆ ಹೆಸರೆಲ್ಲ ಇದೆ ನೋಡಿ, ಕಾಮನ್ ನೌನ್, ಕಾಮನ್ ಆಗಿ ಕೊಡುವಂಥ ಹೆಸರುಗಳು. ಕಾಮನ್ ನೌನ್ ಈಸ್ ಅ ನೇಮ್ ಗಿವನ್ ಇನ್ ಕಾಮನ್ ಟು ಎವ್ರಿ ಪರ್ಸನ್ ಆರ್ ಥಿಂಗ್ ಆಫ್ ದ ಸೇಮ್ ಕೈಂಡ್ ಆರ್ ಕ್ಲಾಸ್. ಫಾರ್ ಎಕ್ಸಾಂಪಲ್, ಒಂದೇ ಕ್ಯಾಟಗರಿಲಿರೋ ವಸ್ತುಗಳಿಗೆ ಒಂದು ಕಾಮನ್ ಆಗಿ ಹೆಸರು ಕೊಡ್ತೀವಿ. ಬುಕ್ಸ್ ನಾವು ಯಾವುದ್ರಲ್ಲಿ ಬರ್ಕೋತೀವಿ? ಬುಕ್ಸಲ್ಲಿ ಬರಿತೀವಿ. ದೇರ್ ಆರ್ ವೆರೈಟಿ ಆಫ್ ಬುಕ್ಸ್ ಅವೈಲಬಲ್, ಬಟ್ ವಿ ಜನರಲಿ ಕ್ಯಾಟಗರೈಸ್ ದೆಮ್ ಕಾಲಿಂಗ್ ಇಟ್ ಅ ಬುಕ್. ಓಕೆ, ಆ್ಯಂಡ್ ದೇರ್ ಆರ್ ಮೆನಿ ಪೀಪಲ್, ದೇರ್ ವೇರ್ ಮೆನಿ ಪೀಪಲ್ ಹೂ ಯೂಸ್ ಟು ರೂಲ್ ಎ ಸಿಟಿ ಆರ್ ಎ ಸ್ಟೇಟ್ ಆರ್ ಎ ರೀಜನ್ ಆರ್ ಎ ಕಿಂಗ್ಡಮ್. ಸೊ ಯಾರು ಆಳ್ವಿಕೆ ಮಾಡ್ತಾಯಿದ್ರು ಅವ್ರನ್ನ ರಾಜ ಅಂತ ಕರಿತಾ ಇದ್ವಿ. ಸೊ ಪ್ರಪಂಚಕ್ಕೆಲ್ಲ ಒಬ್ಬರೇ ರಾಜ ಇದ್ರಾ? ಇಲ್ಲ, ಎಷ್ಟೊಂದು ಜನ ಇದ್ರು. ಸೊ ಕಾಮನ್ ಆಗಿ ಆ ಒಂದು ಕ್ಯಾಟಗರಿ ಆಫ್ ಪೀಪಲ್ನ ಏನಂತ ಕರಿತಾ ಇದ್ದೀವಿ? ಕಿಂಗ್. ಹಾಗೆ ಹುಡುಗಿರು, ಇಟ್ಸ್ ಎ ಕಾಮನ್ ಕ್ಯಾಟಗರಿ ಆಫ್ ದ ಸೇಮ್ ಕೈಂಡ್. ಸೊ ಗರ್ಲ್, ಬಾಯ್, ಸಿಟಿ, ಕಂಟ್ರಿ, ವಾಚ್, ದೇರ್ ಆರ್ ಮೆನಿ ಥಿಂಗ್ಸ್. ದೀಸ್ ಆರ್ ಆಲ್ ಕಾಮನ್ ನೌನ್ಸ್. ಓಕೆ, ಕಾಮನ್ ನೌನ್ಸ್, ಪ್ರಾಪರ್ ನೌನ್ಸ್ ಬಗ್ಗೆ ಒಂದು ವರ್ಡ್ ಲಿಸ್ಟ್ನ ನಾನು ನೆಕ್ಸ್ಟ್ 2-3 ಡೇಸಲ್ಲಿ ವೀಡಿಯೋ ಹಾಕ್ತೀನಿ. ಕಂಪ್ಲೀಟಾಗಿ ನಿಮಗೆ ಡಿಫ್ರೆಂಟ್ ವರ್ಡ್ಸ್ನ ಕೊಡ್ತೀನಿ, ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮ್ಮ ಫ್ಲೂಯೆನ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಒನ್ ಇಸ್ ಪ್ರಾಪರ್ ನೌನ್. ಸಿ, ಕಾಮನ್ ನೌನ್ಗೂ ಪ್ರಾಪರ್ ನೌನ್ಗೂ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಕಾರ್, ವಿ ಆಲ್ ನೋ ವಾಟ್ ಇಸ್ ಎ ಕಾರ್. ಸೊ ಕಾರ್ ಅನ್ನೋದು ಫೋರ್ ವೀಲರ್ ವಿತ್ ಸರ್ಟನ್ ಮೆಕ್ಯಾನಿಸಮ್ ಆಫ್ ಇಂಜಿನ್. ಆ ಒಂದು ವೆಹಿಕಲ್ನ ನಾವು ಕಾರ್ ಅಂತ ಕರಿತೀವಿ. ದಟ್ ಈಸ್ ಅ ಕಾಮನ್ ನೌನ್.
There are many cars in the world, but when I say Rolls Royce, andre nan particular agi helta idini idu hesirina car anta. So proper noun is the name of some particular person or place or a thing. So particular agi other identification ge antane navu hesru kortivalva adu proper noun. Illi general agi helala, particular agi heltivi. Okay, for example, baby is a common noun. Okay, adu yav baby, girl baby na boy baby na, again girl baby andru kuda common noun. But a girl baby ge yen hesirtira, neevu riya ant irbodu, neevu diya ant irbodu, deepa ant irbodu. So neevu yen hesirtira aa hesru, that will become a proper noun. Clear? One more example. Ik neevu mobile phones alli nortta idira ee video athva laptop alli nortta irthira. Mobile is a common noun given to the device. Now yav device use martivi adike common general agi kottiro hesru mobile. But neevu yav brand use martta idira, Samsung, Nokia, iPhone, Apple anta heltivala, Apple athwa Oppo, ee brand names idiyala, these are proper nouns. Clear? So that is the difference between a common noun and a proper noun. ಓಕೆ ಆ್ಯಂಡ್ ಒಂದು ಚಿಕ್ಕ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಯಾವತ್ತೆ ಹೆಸರುಗಳು ಪ್ರಾಪರ್ ನೌನ್ಸ್ ಬರೀತಿರಲ್ಲ, ಅಂದರೆ ಇಟ್ ಕ್ಯಾನ್ ಬಿ ಅ ಪರ್ಸನ್ಸ್ ನೇಮ್ ಅಥವಾ ಎ ಪ್ಲೇಸ್ ನೇಮ್, ಅ ಸಿಟೀಸ್ ನೇಮ್, ಈ ಥರ ಬ್ರ್ಯಾಂಡ್ ಹೆಸರು ಅಥವಾ ಪ್ರಾಪರ್ ನೌನ್ ಬರೀಬೇಕಾದ್ರೆ ಫಸ್ಟ್ ಲೆಟರ್ ಆಫ್ ದ ವರ್ಡ್ ಶುಡ್ ಆಲ್ವೇಸ್ ಬಿ ಇನ್ ಕ್ಯಾಪಿಟಲ್ ಲೆಟರ್. ಅಗೇನ್, first letter of the proper nouns should always be in capital letters. Clear? ಈ ನೇಮ್ನ ಹೇಗೆ ಬರಿತೀವಿ ಅದು ಕೂಡ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಇದೆ, ನನ್ನ ಕಮಿಂಗ್ ವೀಡಿಯೋಸಲ್ಲಿ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಬೆಲ್ ಐಕನ್ ಬರುತ್ತೆ. ಸೊ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ನೋಟಿಫಿಕೇಷನ್ಸ್ ಖಂಡಿತ ಸಿಗುತ್ತೆ. ನೆಕ್ಸ್ಟ್ ಮೂವಿಂಗ್ ಆನ್, ಅಬ್ಸ್ಟ್ರ್ಯಾಕ್ಟ್ ನೌನ್. ಈ ಅಬ್ಸ್ಟ್ರ್ಯಾಕ್ಟ್ ನೌನ್ ನೀವು ಈಸಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವುದನ್ನು ನೀವು ತೋರ್ಸೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಐ ಸೇ ಐ ಹ್ಯಾವ್ ಎ ಬುಕ್ ಅಂದರೆ ಯು ಕ್ಯಾನ್ ಆಸ್ಕ್ ಮೀ, ಶೋ ಮೀ ದ ಬುಕ್ ಆ್ಯಂಡ್ ಐ ಕ್ಯಾನ್ ಶೋ ಯು, ಸಿ ದಿಸ್ ಇಸ್ ದ ಬುಕ್ ಐ ಹ್ಯಾವ್, ಸಿ ದಿಸ್ ಇಸ್ ದ ಕಾರ್ ಐ ಓನ್, ದಿಸ್ ಇಸ್ ದ ಬಂಗ್ಲಾ ವೇರ್ ಐ ಸ್ಟೇ. ಅಂದರೆ ನಾನು ಐ ಕ್ಯಾನ್ ಶೋ ಯು ದಿ ಆಬ್ಜೆಕ್ಟ್ಸ್ ಅಥವಾ ಪರ್ಸನ್ನ ನಾನು ತೋರಿಸ್ಬೋದು. ಶಿ ಈಸ್ ಮೈ ಮದರ್, ಹಿ ಈಸ್ ಮೈ ಫಾದರ್, ಇವನ್ನ ನಾನು ತೋರಿಸ್ಬೋದು. ಬಟ್ ಅಬ್ಸ್ಟ್ರ್ಯಾಕ್ಟ್ ನೌನಲ್ಲಿ ನೀವು ಹೇಳ್ಬೋದು, ಅನುಭವಿಸ್ಬೋದು, ಯು ಕ್ಯಾನ್ ಫೀಲ್ ಇಟ್, ಯು ಕ್ಯಾನ್ ಎಕ್ಸ್ಪೀರಿಯನ್ಸ್ ಇಟ್, ಬಟ್ ಯು ಕೆನಾಟ್ ಶೋ ಇಟ್. ಫಾರ್ ಎಕ್ಸಾಂಪಲ್, ಹಸಿವು, ಐ ಆಮ್ ಹಂಗ್ರಿ, ಐ ಕ್ಯಾನ್ ಓನ್ಲಿ ಎಕ್ಸ್ಪೀರಿಯನ್ಸ್ ಇಟ್. ಕ್ಯಾನ್ ಐ ಶೋ ಹಂಗರ್ ಟು ಯು? ಅಂದರೆ ಹಂಗರ್ಗೆ ಈ ಥರ ಒಂದು ರೂಪ ಇದೆ ನೋಡಿ, ಈ ಥರ ಇದೆ ಅಂತ ನಾನು ಅದನ್ನು ಡಿಸೈನ್ ಮಾಡಿ ಅಥವಾ ಒಂದು ಫಿಗರ್ ಥರ ನಾನು ತೋರ್ಸೋಕ್ಕಾಗತ್ತಾ? ಖಂಡಿತ ಇಲ್ಲ. ಸೊ ದೋಸ್ qualities or those emotions or feelings that you cannot show, only you can express and experience, that becomes abstract noun. Okay, love, hunger, honesty, goodness, kindness, all these are abstract noun because it is felt only in the action. There is no physical structure or object for these words. Inu ondo important vishaya heltini, ಅಲ್ಲಿ ಒಂದು ವರ್ಡ್ ಇದೆ ಆನೆಸ್ಟಿ ಅಂತ, ಆ್ಯಂಡ್ ಹಂಗರ್ ಅಂತಲೂ ಒಂದು ವರ್ಡ್ ಇದೆ. ಬೋತ್ ಸ್ಟಾರ್ಟ್ಸ್ ವಿತ್ ದ ಲೆಟರ್ ಹೆಚ್. ಅಗೈನ್ ಇದು ಅರ್ಥ ಆಗಬೇಕಂದ್ರೆ ನಿಮಗೆ ಫಿನೆಟಿಕ್ ನಾನ್ ಫಿನೆಟಿಕ್ ಆ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಹೆಚ್ಚಿಂದನೇ ಸ್ಟಾರ್ಟ್ ಆಗ್ತಾ ಇದೆ, ಬಟ್ ಒಂದು ಕಡೆ ಹೆಚ್ಚನ್ನ ಪ್ರನೌನ್ಸ್ ಮಾಡ್ತೀವಿ, ಹಂಗರ್ ಹೆಚ್ ಪ್ರನೌನ್ಸ್ ಮಾಡ್ತೀವಿ. ದಿ ಅದರ್ ವರ್ಡ್ ಹಾನೆಸ್ಟಿ, ಈ ಹಾನೆಸ್ಟಿಯಲ್ಲಿ ಹಾನೆಸ್ಟಿ ಅಂತ ಹೇಳಬಾರ್ದು, ಹೆಚ್ ಸೈಲೆಂಟ್, ಸೊ ಇಟ್ ಬಿಕಮ್ಸ್ honesty. I repeat, it is not honesty, it is honesty. H is silent in the word honest. Clear? Next, countable noun and uncountable noun. ಎರಡನ್ನೂ ಒಟ್ಟಿಗೆ ಹೇಳ್ತೀನಿ, a slight difference between these. Countable noun ಅಂದರೆ of course name given to objects. Book, books. One book, 10 books. One pen, 20 pens. There is one student, there are 100 students. So
ಯಾವುದನ್ನು ನೀವು ಎಣಿಸ್ಬೋದು ಇಟ್ ಕ್ಯಾನ್ ಬಿ ಥಿಂಗ್ಸ್ ಇಟ್ ಕ್ಯಾನ್ ಬಿ ಪೀಪಲ್ ಎನಿಥಿಂಗ್ ದಟ್ ಕ್ಯಾನ್ ಬಿ ಕೌಂಟೆಡ್ ಇಸ್ ಕನ್ಸಿಡರ್ಡ್ ಕೌಂಟಬಲ್ ನೌನ್ ಯಾವುದನ್ನು ಎಣಿಸೋಕ್ಕಾಗಲ್ಲ ದಟ್ ವಿ ಕಾಲ್ ಅನ್ಕೌಂಟಬಲ್ ನೌನ್ ಯಾವುದನ್ನು ಎಣಿಸೋಕ್ಕಾಗಲ್ಲ ಕ್ಯಾನ್ ಐ ಕೌಂಟ್ ಶುಗರ್ ಅಫ್ಕೋರ್ಸ್ ಮೆಜರ್ ಮಾಡ್ತೀವಿ 1 kg 2 kg ಅಂತ ಬಟ್ ಕ್ಯಾನ್ ಐ ಟೆಲ್ 1 kg ಶುಗರಲ್ಲಿ ಇಷ್ಟಿಷ್ಟು ಗ್ರೇನ್ಸ್ ಆಫ್ ಶುಗರ್ ಇರುತ್ತೆ ಅಂತ ಇಲ್ಲ 1 kg ರೈಸಲ್ಲಿ 1 million 10 lakhs 22,000 ಈ ಥರ ಗ್ರೇನ್ಸ್ ಇರುತ್ತೆ ಅಂತ ನಾನು ಹೇಳೋಕ್ಕಾಗತ್ತಾ ಖಂಡಿತ ಇಲ್ಲ ಸೊ ಯು ಕ್ಯಾನ್ ಮೆಜರ್ ದೆಮ್ ಬಟ್ ಯು ಕೆನಾಟ್ ಕೌಂಟ್ ಯಾವುದನ್ನು ಎಣಿಸೋಕ್ಕಾಗಲ್ಲ ದಟ್ ಇಸ್ ಕನ್ಸಿಡರ್ಡ್ ಟು ಬಿ ಅನ್ಕೌಂಟಬಲ್ ನೌನ್ಸ್ ಎಕ್ಸಾಂಪಲ್ ಆಯಿಲ್ ಶುಗರ್ ಸ್ಯಾಂಡ್ ಸ್ಟಾರ್ಸ್ ಇಲ್ಲಿ ನೀವು ಸ್ಟಾರ್ನ ಪ್ಲೂರಲ್ಲಾಗಿ ಹೇಳ್ಬೋದು ಸ್ಟಾರ್ಸ್ ಅಂತ ಬಟ್ ಆಯಿಲ್ ಮಿಲ್ಕ್ ಶುಗರ್ ಇದನ್ನೆಲ್ಲ ನಾವು ಪ್ಲೂರಲ್ ಹೇಳೋಕ್ಕಾಗಲ್ಲ ಮಿಲ್ಕ್ಸ್ ಅಂತ ಆಯಿಲ್ಸ್ ಅಂತ ಶುಗರ್ಸ್ ಅಂತ ಹೇಳಬಾರ್ದು ಇಟ್ ಈಸ್ ಆಲ್ವೇಸ್ ಕನ್ಸಿಡರ್ಡ್ ಟು ಬಿ ನ್ಯೂಟ್ರಲ್ ಸಿಂಗ್ಯುಲರ್ ಅಂತಾನೆ ಓಕೆ ಆ್ಯಂಡ್ ದ ಲಾಸ್ಟ್ ಒನ್ ಇಸ್ ಕಲೆಕ್ಟಿವ್ ನೌನ್ ಕಲೆಕ್ಟಿವ್ ನೌನ್ ಅಂದರೆ ವಿ ರೆಫರ್ ಅ ಗ್ರೂಪ್ ಆಫ್ ಥಿಂಗ್ಸ್ ಅ ಗ್ರೂಪ್ ಆಫ್ ಪೀಪಲ್ ಇದನ್ನು ಕಲೆಕ್ಟಿವಾಗೇ ಹೇಳ್ತೀವಿ ಅಂದರೆ ನಾವು ಆ ವಿಷಯ ಹೇಳಬೇಕಂದ್ರೆ ಒಂದು ಗ್ರೂಪ್ ಅಂತಲೇ ಹೇಳ್ತೀವಿ ಫಾರ್ ಎಕ್ಸಾಂಪಲ್ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತ ಹೇಳಿದಾಗ ನಾನು ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ 14 ಜನ ಆಟಗಾರರು ಇರ್ತಾರೆ ಸೊ ಐ ಆಮ್ ರೆಫರಿಂಗ್ ಟು ದಿ 14 ಮೆಂಬರ್ಸ್ ಇನ್ ದ ಟೀಮ್ ಸೊ ಈ ಟೀಮ್ ಅನ್ನೋದು ಕಲೆಕ್ಟಿವ್ ನೌನ್ ಈಗ ಕುರಿ ಮಂದೆ ಅಂತ ಹೇಳ್ತಾರೆ ಅಥವಾ ಹಸುಗಳು ಗುಂಪು ಗುಂಪಾಗಿ ಹೋಗಿ ಹುಲ್ಮೇಯಕ್ಕೆ ಹೋಗುತ್ತಲ್ಲ ಅದನ್ನು ಹರ್ಡ್ ಅಂತಲೂ ಹೇಳ್ತಾರೆ HERD ಹರ್ಡ್ ಸೊ ಈ ಥರ ಒಂದು ಗ್ರೂಪ್ಗೆ ರೆಫರ್ ಮಾಡಿ ಯೂಸ್ ಮಾಡೋ ವರ್ಡ್ನ ವಿ ಕಾಲ್ ಇಟ್ ಕಲೆಕ್ಟಿವ್ ನೌನ್ ಅ ಕ್ರೌಡ್ ಆಫ್ ಪೀಪಲ್ ಅ ಟೀಮ್ ಆಫ್ ಪ್ಲೇಯರ್ಸ್ ಆ್ಯನ್ ಆರ್ಮಿ ಆಫ್ ಸೋಲ್ಜರ್ಸ್ ಸೋಲ್ಜರ್ಸ್ ಅಂದರೆ ಸೈನಿಕರನ್ನ ನಾವು ಸೋಲ್ಜರ್ಸ್ ಅಂತೀವಿ ಆದರೆ ಆರ್ಮಿ ಈಸ್ ಅ ಗ್ರೂಪ್ ಆಫ್ ಸೋಲ್ಜರ್ಸ್ ಫಾರ್ಮ್ ಆ್ಯನ್ ಆರ್ಮಿ ಅ ಫ್ಯಾಮಿಲಿ ಫ್ಯಾಮಿಲಿ ಅಂದರೆ ಅಫ್ಕೋರ್ಸ್ ವೆನ್ ದೇರ್ ಆರ್ ಎವ್ರಿಬಡಿ ಅ ಪಾರ್ಟ್ ಆಫ್ ಇಟ್ ಓನ್ಲಿ ದೆನ್ ಇಟ್ ಇಸ್ ಅ ಕಾಲ್ಡ್ ಇಟ್ ಇಸ್ ಕಾಲ್ಡ್ ಅ ಫ್ಯಾಮಿಲಿ ರೈಟ್ ಬರೀ ಒಬ್ಬರನ್ನೇ ಇದ್ದರೆ ಇಟ್ ಇಸ್ ನಾಟ್ ಅ ಫ್ಯಾಮಿಲಿ ವೆನ್ ಐ ಸೇ ಫ್ಯಾಮಿಲಿ ಅಫ್ಕೋರ್ಸ್ ದೇರ್ ವಿಲ್ ಬಿ ಈದರ್ ಅಟ್ ಲೀಸ್ಟ್ ಮದರ್ ಫಾದರ್ ಗ್ರ್ಯಾಂಡ್ ಪೇರೆಂಟ್ಸ್ ಅಂಕಲ್ ಆಂಟ್ ಆಫ್ ದ ಸೇಮ್ ಫ್ಯಾಮಿಲಿ ಸೊ ಫ್ಯಾಮಿಲಿ ಈಸ್ ರೆಫರ್ಡ್ ಟು ಅ ಗ್ರೂಪ್ ಆಫ್ ಪೀಪಲ್ ಸ್ಟೇಯಿಂಗ್ ಅಂಡರ್ ಒನ್ ರೂಫ್ ಜೂರಿ ಈ ಜೂರಿ ವರ್ಡ್ನ ನೀವು ತುಂಬ ಕಾಮನ್ ಆಗಿ ಕೇಳಿಸ್ಕೊಂಡಿರ್ತೀರಾ ಇಲ್ಲಿ ನೋಡಿ ಅಬ್ಸರ್ವೇಷನ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನೀವು ಈ ರಿಯಾಲಿಟಿ ಶೋಸ್ ಈ ಸಿಂಗಿಂಗ್ ಕಾಂಪಿಟೇಷನ್ಸ್ ಎಲ್ಲ ನೋಡಿದರೆ ಒಂದು ಪ್ಯಾನಲ್ ಇರುತ್ತೆ ದೇ ಆರ್ ನಾಟ್ ದಿ ಜಡ್ಜಸ್ ಅವರು ಜಡ್ಜ್ ಅಲ್ಲ ಬಟ್ ಅವರು ಮೆಂಟರ್ ಮಾಡೋಕ್ಕೆ ಅವ್ರಿಗೆ ಟ್ರೈನ್ ಮಾಡೋಕ್ಕೆ ಸಪ್ರೇಟ್ ಪ್ಯಾನಲ್ ಅಂತ ಇರುತ್ತೆ ಅವ್ರನ್ನ ಜೂರಿ ಅಂತ ಹೇಳ್ತಾರೆ ಸೊ ಜೂರಿ ಮೆಂಬರ್ಸ್ ಜೂರಿ ಈಸ್ ಆಲ್ವೇಸ್ ಅ ಸೆಟ್ ಆಫ್ ಸರ್ಟನ್ ಪೀಪಲ್ ಇಟ್ ಕ್ಯಾನ್ ಬಿ 5 people ಇಟ್ ಕ್ಯಾನ್ ಬಿ 10 people ಆ ಸರ್ಟನ್ ಟೀಮ್ನ ನಾವು ಜೂರಿ ಅಂತೀವಿ ರಿಮೆಂಬರ್ ದೇ ಆರ್ ನಾಟ್ ದಿ ಜಡ್ಜಸ್ ಅವರೇ ಜಡ್ಜ್ ಅಲ್ಲ ಅವ್ರ ಡಿಸಿಷನ್ ಫೈನಲ್ ಅಲ್ಲ ಬಟ್ ದಿಯರ್ ಡಿಸಿಷನ್ಸ್ ಆರ್ ಆಲ್ವೇಸ್ ಕನ್ಸಿಡರ್ಡ್ ಜೂರಿ ಮೆಂಬರ್ಸ್ ಡಿಸಿಷನ್ನ ಕನ್ಸಿಡರ್ ಮಾಡ್ತಾರೆ ರೆಸ್ಪೆಕ್ಟ್ ಮಾಡ್ತಾರೆ ಆದರೆ ಅವ್ರ ಡಿಸಿಷನ್ ಫೈನಲ್ ಅಲ್ಲ ನೀವು ಸರಿಗಮಪ ಚಾನಲ್ ಎಪಿಸೋಡ್ಸ್ ನೋಡ್ತಾ ಇದ್ದರೆ ಜೂರಿ ಮೆಂಬರ್ಸ್ ಪಾಯಿಂಟ್ಸ್ ಎಲ್ಲ ಕನ್ಸಿಡರ್ ಆಗುತ್ತೆ ಬಟ್ ಅವ್ರ ಡಿಸಿಷನ್ನೇ ಫೈನಲ್ ಅಲ್ಲ ಸೊ ದೀಸ್ ಪೀಪಲ್ ಆರ್ ನೋನ್ ಆ್ಯಸ್ ಜೂರಿ ಓಕೆ ಸೊ ದೀಸ್ ಆರ್ ದಿ ಮೇನ್ ಕ್ಯಾಟಗರಿ ಆಫ್ ನೌನ್ಸ್ ಇದು ಯಾವುದು ನಮಗೆ ಹೊಸ ವರ್ಡ್ ಅಲ್ಲ ಇವತ್ತಿಂದ ನೀವೇನು ಮಾಡಬೇಕು ಅಂದರೆ ಇಷ್ಟೇ ವೆನೆವರ್ ಯು ಸ್ಪೀಕ್ ಇಂಗ್ಲೀಷ್ ಆರ್ ವೆನೆವರ್ ಯು ಐಡೆಂಟಿಫೈ ಥಿಂಗ್ಸ್ ಜಸ್ಟ್ ಕ್ಯಾಟಗರೈಸ್ ಓಕೆ ಇವತ್ತು ನಾನೊಂದು ಹೊಸ ವಸ್ತು ಅಥವಾ ಒಂದು ಯಾವುದೋ ಒಂದು ವಸ್ತು ನೋಡ್ತಾ ಇದ್ದೀನಿ ಅನ್ಸುತ್ತ ಅದರ ಹೆಸರೇನು ಅಂತ ಇಂಗ್ಲೀಷಲ್ಲಿ ಹೇಳಿ ಜಸ್ಟ್ ಥಿಂಕ್ ವೆದರ್ ಇಟ್ ಈಸ್ ಅ ಕಾಮನ್ ನೌನ್ ಆರ್ ಅ ಪ್ರಾಪರ್ ನೌನ್ ಆರ್ ಕೌಂಟಬಲ್ ಅನ್ಕೌಂಟಬಲ್ ನೌನ್ ಆ ಒಂದು ವರ್ಡ್ ಯೂಸ್ ಮಾಡಿಕೊಂಡು ಸೆಂಟೆನ್ಸಸ್ ಮಾಡೋಕ್ಕೆ ಟ್ರೈ ಮಾಡಿ ಅಥವಾ ನಿಮ್ಮ ಯೂಸೇಜಲ್ಲಿ ಆ ಒಂದು ವರ್ಡ್ನ ಆ್ಯಡ್ ಮಾಡಿ ಸೆಂಟೆನ್ಸಸ್ ಮಾತಾಡೋದಕ್ಕೆ ಟ್ರೈ ಮಾಡಿ ಬೈ ಡೂಯಿಂಗ್ ದಿಸ್ ಟ್ರಸ್ಟ್ ಮೀ ಯುವರ್ ಫ್ಲೂವೆನ್ಸಿ ವಿಲ್ ಇನ್ಕ್ರೀಸ್ ಅ ಲಾಟ್ ಆ್ಯಂಡ್ ನಿಮ್ಮ ವೊಕ್ಯಾಬ್ಯುಲರಿ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಆ್ಯಂಡ್ ಇನ್ನೊಂದು ಟ್ರಿಕ್ ಹೇಳ್ತೀನಿ ನೋಡಿ ಈ ನೌನ್ ಅನ್ನೋದು ಸ್ಪೆಲ್ಲಿಂಗ್ ಚೇಂಜ್ ಆದಾಗ ಅದರದ್ದು ಕ್ಯಾಟಗರೈಸೇಷನ್ ಕೂಡ ಚೇಂಜ್ ಆಗುತ್ತೆ ಅ ನೌನ್ ಕ್ಯಾನ್ ಆಲ್ಸೋ ಬಿಕಮ್ ಅ ವರ್ಬ್
A noun can also become an adjective. ಹೇಗೆ ಆಗುತ್ತೆ ನಾನು ಮುಂದಿನ ಕ್ಲಾಸಸ್ಸಲ್ಲಿ ಹೇಳ್ತೀನಿ. ಬಟ್ ಒಂದು ಚಿಕ್ಕ ಹೋಮ್ವರ್ಕ್ ಕೊಡ್ತೀನಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಇಟ್ ವಿಲ್ ಡೆಫಿನೆಟ್ಲಿ ಹೆಲ್ಪ್ ಯು ಟು ಅ ಗ್ರೇಟರ್ ಎಕ್ಸ್ಟೆಂಟ್. ಏನು ನಿಮಗೆ ವೊಕ್ಯಾಬ್ಯುಲರಿ ಇನ್ಕ್ರೀಸ್ ಆಗಬೇಕು ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ಅಡುಗೆ ಮಾಡ್ತಿರ್ತೀರ, ಅಡುಗೆ ಮಾಡಬೇಕಾದ್ರೆ ನಾವು ಜೀರಿಗೆ ಸಾಸಿವೆ ಮೆಂತ್ಯ ಅಂತ ಏನೇನೋ ಹಾಕ್ತಾ ಇರ್ತೀವಿ ಅಡುಗೆಗೆ, ಅದು ಎಲ್ಲ ವಸ್ತುಗಳ ಹೆಸರು ಹೆಸರಿಡ್ತೀವಲ್ವ, ಅದಕ್ಕೆ ಅದಕ್ಕೊಂದು ಹೆಸರಿದೆ ಅಲ್ಲ. ಸೊ ಟ್ರೈ ಐಡೆಂಟಿಫೈಯಿಂಗ್ ದ ನೇಮ್ಸ್ ಆಫ್ ಇಂಗ್ರೀಡಿಯೆಂಟ್ಸ್ ಇನ್ ಇಂಗ್ಲೀಷ್. ಗೊತ್ತಿಲ್ಲ ಅಂದರೆ ಹುಡುಕ್ತಾ ಹೋಗಿ, ಕಲ್ತ್ಕೊಳ್ಳಿ. ರೈಟ್, ಸೊ ವಾಟ್ ಡು ವಿ ಕಾಲ್ ಸಾಸಿವೆ ಇನ್ ಇಂಗ್ಲೀಷ್, ವಾಟ್ ಡು ವಿ ಕಾಲ್ ಜೀರಿಗೆ ಇನ್ ಇಂಗ್ಲೀಷ್, ಅಥವಾ ವಾಟ್ ಡು ವಿ ಕಾಲ್ ದೋಸೆ ಹಿಟ್ಟು ಇನ್ ಇಂಗ್ಲೀಷ್, ಇದಕ್ಕೆಲ್ಲ ಒಂದು ಹುಡುಕ್ತಾ ಹೋಗಿ, ಇಂಗ್ಲೀಷಲ್ಲಿ ಕಲ್ತ್ಕೋತಾ ಹೋಗಿ. ಯುವರ್ ವೊಕ್ಯಾಬ್ಯುಲರಿ ವಿಲ್ ಇನ್ಕ್ರೀಸ್ ಆ್ಯಂಡ್ ಯುವರ್ ನಾಲೆಜ್ ಆ್ಯಂಡ್ ವೈಲ್ ಸ್ಪೀಕಿಂಗ್ ಇಫ್ ಯು ಯೂಸ್ ದೀಸ್ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಓಕೆ, ಮೂವಿಂಗ್ ಆನ್, ಹಿಯರ್ ಇಸ್ ಸಮ್ ಪ್ರಾಕ್ಟಿಸ್ ಸೆಂಟೆನ್ಸಸ್. ಇಲ್ಲಿ ಅಂಡರ್ಲೈನ್ ಮಾಡಿರೋ ವರ್ಡ್ಸು ಆ್ಯಕ್ಚುಲಿ ನೌನ್. ಸೊ ಇದನ್ನು ನೀವು ಓದ್ತಾ ಟ್ರೈ ರೆಕಗ್ನೈಸಿಂಗ್ ವಿಚ್ ವರ್ಡ್ ಇಸ್ ವಿಚ್ ನೌನ್. ಅಫ್ಕೋರ್ಸ್ ಇಲ್ಲಿರೋದು ಅಂಡರ್ಲೈನ್ಡ್ ವರ್ಡ್ಸ್ ಎಲ್ಲನೂ ಬರೀ ನೌನೇ, ಅದು ಬಿಟ್ಟು ಬೇರೆ ಬೇರೆ ಪಾರ್ಟ್ಸ್ ಆಫ್ ಸ್ಪೀಚ್ ಕೂಡ ಇರುತ್ತೆ. ಕೆಲವು ಸೆಂಟೆನ್ಸಲ್ಲಿ ನೀವು ವರ್ಬ್ಸ್ ಸಿಗ್ಬೋದು, ಕೆಲವು ಸೆಂಟೆನ್ಸಲ್ಲಿ ಪ್ರೊನೌನ್ಸ್ ಇರುತ್ತೆ, ಪ್ರಿಪೊಸಿಷನ್ಸ್ ಇರುತ್ತೆ, ಕಂಜಂಕ್ಷನ್ ಸಿಗ್ಬೋದು, ಎಲ್ಲನೂ ಇರುತ್ತೆ ಒಂದು ಸೆಂಟೆನ್ಸಲ್ಲಿ. ಬಟ್ ಇವತ್ತು ನಾವು ಮೇನ್ ಫೋಕಸ್ ಮಾಡ್ತಾ ಇರೋದು ಓನ್ಲಿ ಆನ್ ನೌನ್ಸ್. ಸೊ ಐ ವುಡ್ ಅಡ್ವೈಸ್ ಯು ಟು ರೀಡ್ ದೀಸ್ ಸೆಂಟೆನ್ಸಸ್ ಆ್ಯಂಡ್ ಐಡೆಂಟಿಫೈ ದ ನೌನ್, ವಿಚ್ ಕ್ಯಾಟಗರಿ ಡಸ್ ಇಟ್ ಬಿಲಾಂಗ್, ಇಸ್ ಇಟ್ ಅ ಕಾಮನ್ ನೌನ್, ಪ್ರಾಪರ್ ನೌನ್, ಕಲೆಕ್ಟಿವ್ ನೌನ್ ಅಂತ ಐಡೆಂಟಿಫೈ ಮಾಡಿ. ಓಕೆ, ಆ್ಯಂಡ್ ವೈ ಯು ರೀಡ್ ದಿಸ್ ಸೆಂಟೆನ್ಸಸ್, ಪ್ಲೀಸ್ ರೀಡ್ ಅಲೌಡ್, ಜೋರಾಗಿ ಓದಿ. ಜೋರಾಗಿ ಓದೋದ್ರಿಂದ ಇಟ್ ಹೆಲ್ಪ್ಸ್ ಯುವರ್ ಆರ್ಟಿಕ್ಯುಲೇಷನ್ ಪ್ರಾಸೆಸ್. ಅಗೈನ್ ಆರ್ಟಿಕ್ಯುಲೇಷನ್ ಏನು, ನಮ್ಮ ಟಂಗ್, ಟೀತ್, ಲಿಪ್ಸ್, ಮೌತ್, ವೋಕಲ್ ಕಾರ್ಡ್ಸ್, ಇದೆಲ್ಲಾನು ಯೂಸ್ ಮಾಡಿ ಸೌಂಡ್ ಮಾಡ್ತೀವಲ್ವ, ಇದೆಲ್ಲ ನಮಗೆ ಟೂಲ್ಸ್. ಸೊ ಬೈ ರೀಡಿಂಗ್ ಅಲೌಡ್ ಇಟ್ ಹೆಲ್ಪ್ಸ್ ಯುವರ್ ಟೂಲ್ಸ್ ಟು ಗೆಟ್ ಲುಬ್ರಿಕೇಟೆಡ್, ಅಂದರೆ ಪ್ರಾಕ್ಟೀಸ್ ಆಗುತ್ತೆ, ಹೆಂಗೆ ಟರ್ನ್ ಟ್ವಿಸ್ಟ್ ಮಾಡಬೇಕು ಅನ್ನೋದು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ನಾವು ಇಲ್ಲಿ ಇನ್ನೂ ಒಂದು ಚಿಕ್ಕ ಟಾಪಿಕ್ ಹಿಂಟ್ ಕೊಟ್ಟಿದ್ದೀನಿ ನಿಮಗೆ. ಸಿಂಗ್ಯುಲರ್ ಪ್ಲೂರಲ್ ಎರಡೂ ಇದೆ. ಫಾರ್ ಎಕ್ಸಾಂಪಲ್ ಫಸ್ಟ್ ಸೆಂಟೆನ್ಸ್ ನೋಡಿ, ಐ ರೀಡ್ ಅ ಬುಕ್ ಎವ್ರಿ ಡೇ, ವಿ ರೀಡ್ ಬುಕ್ಸ್ ಎವ್ರಿ ಡೇ. ಸೊ ಬುಕ್ಸ್ ಇಸ್ ಪ್ಲೂರಲ್, ಬುಕ್ ಇಸ್ ಸಿಂಗ್ಯುಲರ್. ಶೀಲಾ ಹ್ಯಾಸ್ ಅ ಚೈಲ್ಡ್, ಶೀ ಹ್ಯಾಸ್ ತ್ರೀ ಚಿಲ್ಡ್ರನ್. ಇದು ಬೇರೆ ಬೇರೆ ಸೆಂಟೆನ್ಸ್, ಒಂದಕ್ಕೊಂದು ಕ್ಲಿಂಕ್ ಮಾಡ್ಕೋಬೇಡಿ, ಬಟ್ ಜಸ್ಟ್ ಅಂಡರ್ಸ್ಟ್ಯಾಂಡ್. ಚೈಲ್ಡ್ಗೆ ಪ್ಲೂರಲ್ ಯಾವತ್ತು ಚಿಲ್ಡ್ರನ್, ಕೆಲವರೆಲ್ಲ ಚಿಲ್ಡ್ರನ್ಸ್ ಅಂತ ಹೇಳ್ತಾರೆ, ಅದು ಪ್ಲೂರಲ್ಲ ನೀವು ಚಿಲ್ಡ್ರನ್ಸ್ ಅಂತ ಹೇಳಬೇಕಂದ್ರೆ ತಪ್ಪಾಗತ್ತೆ. ಚಿಲ್ಡ್ರನ್ಸ್ ಅನ್ನೋದು ಒಂದು ಕಾಂಟೆಕ್ಸ್ಟ್, ಒಂದು ಕಂಡೀಷನಲ್ಲಿ ಮಾತ್ರ ಕರೆಕ್ಟ್ ಯೂಸೇಜ್. ಯಾವಾಗ ಅಂದರೆ ಅಪೋಸ್ಟ್ರಫಿ ಎಸ್ ಹಾಕಿದಾಗ ಮಾತ್ರ ಅದು ಕರೆಕ್ಟ್ ಯೂಸೇಜ್, ಇಲ್ಲಾಂದರೆ ಮಕ್ಕಳು ಅಂತ ರೆಫರ್ ಮಾಡಬೇಕಾದ್ರೆ. ಇನ್ ಇಂಗ್ಲೀಷ್ ಆಲ್ವೇಸ್ ಯೂಸ್ ದ ವರ್ಡ್ ಚಿಲ್ಡ್ರನ್. ಓಕೆ, ಚೈಲ್ಡ್, ಚಿಲ್ಡ್ರನ್. ನೆಕ್ಸ್ಟ್, ದೇರ್ ಈಸ್ ಎ ಕ್ಲಿನಿಕ್ ಆನ್ ದ ಮೇನ್ ರೋಡ್. ಕ್ಲಿನಿಕ್ ಸಿಂಗ್ಯುಲರ್, ದೇರ್ ಆರ್ ಟೂ ಕ್ಲಿನಿಕ್ಸ್ ಆನ್ ದ ಮೇನ್ ರೋಡ್, ಕ್ಲಿನಿಕ್ಸ್ ಪ್ಲೂರಲ್. ಇಲ್ಲಿ ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ಎ ಬುಕ್, ಎ ಚೈಲ್ಡ್, ಅ ಕ್ಲಿನಿಕ್ ಅಂತ ಹೇಳಿದ್ದೀನಿ. ಎ ಮತ್ತು ಆ್ಯನ್ ಈಸ್ ಆಲ್ವೇಸ್ ಯೂಸ್ಡ್ ವಿತ್ ಸಿಂಗ್ಯುಲರ್ ನೌನ್ಸ್. ಓಕೆ, ಸೊ ಈ ಥರ ನೀವು ಚಿಕ್ಕ ಚಿಕ್ಕ ಸೆಂಟೆನ್ಸಸ್ ಆಮೇಲೆ ಯಾರಾದರೂ ಮಾತಾಡಬೇಕಾದ್ರೆ ಈ ಪಾಯಿಂಟ್ಸ್ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ನಾಲೆಡ್ಜ್ ಆ್ಯಂಡ್ ನಿಮ್ಮ ಸ್ಪೀಕಿಂಗ್ ಸ್ಟೈಲ್ ಖಂಡಿತವಾಗ್ಲೂ ಇಂಪ್ರೂವ್ ಆಗುತ್ತೆ. ರೈಟ್, ಸೊ ಪ್ಲೀಸ್ ಡೂ ರೀಡ್ ದಿಸ್ ಸೆಂಟೆನ್ಸಸ್ ಅಲೌಡ್ ಆ್ಯಂಡ್ ಪ್ರಾಕ್ಟಿಸ್. ಓಕೆ, ನಿಮ್ಗೆ ಯಾವುದೇ ಪಾಯಿಂಟಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ, ಕ್ವೆಶನ್ ಇದೆ ಅನ್ಸಿದ್ರೆ, ಪ್ಲೀಸ್ ಡೂ ಲಿವ್ ಯುವರ್ ಕ್ವೆಶನ್ಸ್ ಇನ್ ದಿ ಕಮೆಂಟ್ ಬಾಕ್ಸ್. ಆಲ್ಸೋ ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು, ಇನ್ನೂ ಏನಾದರೂ ನಿಮಗೆ ಪಾಯಿಂಟ್ಸ್ ಆ್ಯಡ್ ಮಾಡಬೇಕು ಅಥವಾ ಈ ಒಂದು ಟೆಕ್ನಿಕ್ ಏನು ನಮಗೆ ಗೊತ್ತಾಗ್ತಿಲ್ಲ ಸ್ವಲ್ಪ ಇನ್ನೂ ಎಕ್ಸ್ಪ್ಲೈನ್ ಮಾಡಿ ಅಂತ ಅನ್ಸಿದ್ರೆ, ಪ್ಲೀಸ್ ಲಿವ್ ಯುವರ್ ಕಮೆಂಟ್ಸ್ ಇನ್ ದಿ ಕಾಮೆಂಟ್ ಬಾಕ್ಸ್. ಆಲ್ ರೈಟ್, ಸೊ ಹೋಪ್ ದಿಸ್ ಶಾರ್ಟ್ ವಿಡಿಯೋ ವಾಸ್ ಹೆಲ್ಪ್ಫುಲ್ ಟು ಯು ಆ್ಯಂಡ್ ಇನ್ಫಾರ್ಮೇಟಿವ್. ಆ್ಯಸ್ ಎ ಸೆಟ್, ಪ್ರಾಕ್ಟಿಸ್ ಇಂಗ್ಲೀಷ್ ಆ್ಯಂಡ್ ಆಲ್ಸೋ ಪ್ರಾಕ್ಟಿಸ್ ಆ್ಯಂಡ್ ಲರ್ನ್ ವೈಲ್ ಪ್ರಾಕ್ಟಿಸಿಂಗ್. ಸೊ ದಟ್ಸ್ ಆಲ್ ಫಾರ್ ಟುಡೇ. ಮತ್ತೆ ಸಿಗೋಣ ಆನ್ ಅವರ್ ಚಾನಲ್ ಕಲಿಯೋಣ ಎನಿ ಟೈಮ್. ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಟೈಮ್ ಆ್ಯಂಡ್ ಫಾರ್ ಲಿಸ್ನಿಂಗ್. ಪ್ಲೀಸ್ ಡೂ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಆ್ಯಂಡ್ ಡೋಂಟ್ ಫರ್ಗೆಟ್ ಟು ಕ್ಲಿಕ್ ಆನ್ ದಿ ಬೆಲ್ ಐಕನ್. ಸಿ ಯು ಆನ್ ದ ನೆಕ್ಸ್ಟ್ ವಿಡಿಯೋ. ಟೇಕ್ ಕೇರ್ ಅಂಟಿಲ್ ದೆನ್. ಬಾಯ್ ಬಾಯ್.
Reshma here, signing off.